ಹಾಯ್ ನಮಸ್ಕಾರ. ಸುಹಾಸಿನಿ ಕನ್ನಡ ವ್ಲಾಗ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ವೀಕೆಂಡ್ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ಯಾಟರ್ಡೇದು ರುಟೀನ್. ಇವಾಗ ಎಲ್ಲರೂ ಕೂಡ ಜೊತೆಲೇ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಬೆಳಿಗ್ಗೆಯಿಂದ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಇವತ್ತು ವೀಕೆಂಡ್ ಇರೋದ್ರಿಂದ ಬೆಳಿಗ್ಗೆ ಸ್ವಲ್ಪ ಎದ್ದಿರೋದು ಲೇಟ್. ಹಾಗಾಗಿ ಮನೆಯಲ್ಲಿ ಕೂಡ ಇವತ್ತು ಏನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಎಲ್ಲ ಕೂಡ ಹೊರಗಡೆಯಿಂದನೇ ತೊಗೊಂಬಂದಿದ್ದಾರೆ. ಸೊ ನನ್ನ ಮಗನಿಗೆ ಮಸಾಲ ದೋಸೆ ಅಂದರೆ ತುಂಬಾ ಇಷ್ಟ. ಹಾಗೆ ಶ್ರಾವಣಿ ಬಂದುಬಿಟ್ಟು ಸೆಟ್ ದೋಸೆ ತೊಗೊಂಡಿದ್ದಾಳೆ. ರವಾ ಇಡ್ಲಿ ಮತ್ತು ಇಡ್ಲಿ ವಡ ಹಾಗೆ ಪುರಿ ಇಷ್ಟು ಎಲ್ಲ ತೊಗೊಂಬಂದಿದ್ದಾರೆ. ಸೊ ಎಲ್ಲರೂ ಕೂಡ ಜೊತೆಲೇ ಕೂತ್ಕೊಂಡು ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತೀವಿ. ಲಾಸ್ಟ್ ವಿಡಿಯೋಲಿ ನಾನು ಹೇಳಿದ್ದೆ ಅಣ್ಣ ಬಂದಿದ್ದಾನೆ, ಅವನಿಗೋಸ್ಕರ ನಾನು ಸ್ಪೆಷಲಾಗಿ ಲಂಚ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿಬಿಟ್ಟು ಆ ವಿಡಿಯೋನ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗೆ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಅಣ್ಣಗೆ ಇಲ್ಲಿ ಬೆಂಗಳೂರಲ್ಲಿ ಸಿಗೋವಂಥ ಚಟ್ನಿ ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ನಮ್ಮ ಮನೆ ಹತ್ರ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ಸಾಂಬಾರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ನಮಗೆ, ನನ್ನ ಮಕ್ಕಳಿಗೆ, ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ವಾರಕ್ಕೆ ಒಂದು ಸರ್ತಿ ಆದರೂ ಹೊರಗಡೆಯಿಂದನೇ ಬ್ರೇಕ್ಫಾಸ್ಟ್ ತರಿಸ್ತೀವಿ. ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಡೈಲಿ ಬೆಳಿಗ್ಗೆ ನಾವು ಮಾಡ್ತೀವಿ. ಸೊ ವಾರಕ್ಕೆ ಒಂದು ದಿವಸ ಆದರೂ ಸ್ವಲ್ಪ ಚೇಂಜ್ ಬೇಕು ಅಂತ ಹೇಳಿಬಿಟ್ಟು ತರಿಸಿರೋದು. ಹಾಗೆ ಶ್ರಾವಣಿಗೆ ಮತ್ತು ವಿಶುಗೆ ಇಬ್ಬರಿಗೆ ಕೂಡ ನಾನು ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೀನಿ. ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡ್ತೀನಿ. ಅದಾದ ನಂತರ ನಾನು ಅವರಿಗೆ ತಲೆ ಸ್ನಾನ ಮಾಡಿಸ್ತೀನಿ. ವಾರಕ್ಕೆ ಒಂದೇ ದಿವಸ ನಾನು ಶ್ರಾವಣಿ ತಲೆ ಸ್ನಾನ ಮಾಡಿಸೋದು. ತಿಂಡಿತೆಲ್ಲ ತಿಂದಮೇಲೆ ನೆಕ್ಸ್ಟ್ ಇವಾಗ ನಾನಿಲ್ಲಿ ದೋಸೆಗೆ ಅಕ್ಕಿನ ನೆನೆಕ್ತಾ ಇದ್ದೀನಿ. ಇಡ್ಲಿ ಮತ್ತು ದೋಸೆಗೆ ನಾನು ಸೇಮ್ ಒಂದೇ ಹಿಟ್ಟನ್ನು ರೆಡಿ ಮಾಡ್ತೀನಿ. ಎರಡಕ್ಕೂ ಕೂಡ ಸೆಪ್ರೇಟಾಗಿ ನಾನು ಹಿಟ್ಟು ರೆಡಿ ಮಾಡೋದಿಲ್ಲ. ಒಂದು ದಿವಸ ಇಡ್ಲಿ ಮಾಡ್ತೀನಿ, ಇನ್ನೊಂದು ದಿವಸ ದೋಸೆನ ಮಾಡ್ತೀನಿ. ಸೇಮ್ ಒಂದೇ ಹಿಟ್ಟಲ್ಲಿನೇ. ಇವಾಗ 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸ್ಗಿಂತನೂ ಕಡಿಮೆ ಉದ್ದಿನಬೇಳೆ, ಒಂದು ಮುಷ್ಟಿಯಷ್ಟು ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು 3 ರಿಂದ 4 ಸರ್ತಿ ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ಅದಾದ ನಂತರ ಅಕ್ಕಿ ಮುಳುಗಷ್ಟು ನೀರನ್ನು ಹಾಕಿ ಒಂದು 6 to 7 hours ನಾನು ಅಕ್ಕಿನ ನೆನೆಯೋದಕ್ಕೆ ಬಿಡ್ತೀನಿ. ಸೊ ಆಮೇಲೆ ಸಾಯಂಕಾಲ ಒಂದು 5 ಗಂಟೆ ಅನ್ನಷ್ಟರಲ್ಲಿ ನಾನು ಅಕ್ಕಿನ ರುಬ್ಬಿಡ್ತೀನಿ. ತುಂಬ ಲೇಟ್ ಮಾಡಿದ್ರೆ ಹಿಟ್ಟು ಚೆನ್ನಾಗಿ ಉಬ್ಬೋದಿಲ್ಲ ಮತ್ತು ಇಡ್ಲಿ ಮತ್ತು ದೋಸೆ ತುಂಬಾ ಹಾರ್ಡಾಗಿ ಆಗುತ್ತೆ. ಹಾಗಾಗಿ ಆದಷ್ಟು ಸಾಯಂಕಾಲ ಒಂದು 5-6 ಗಂಟೆ ಒಳಗಡೆ ಹಿಟ್ಟನ್ನು ರುಬ್ಕೋಬೇಕು. ಆವಾಗ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು. ಆಮೇಲೆ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಹೋಗಿಬಿಟ್ಟು ಮಾರ್ಕೆಟಿಂದ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಸೊ ಬೆಳಗ್ಗೆ ಟೈಮಲ್ಲಿ ಹೋದರೆ ಸ್ವಲ್ಪ ತರಕಾರಿ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ ನಮಗೆ. ಆಮೇಲೆ ಮಾರ್ಕೆಟ್ ಕೂಡ ಅಷ್ಟೊಂದು ರಶ್ ಇರೋದಿಲ್ಲ. ಸೊ ಆರಾಮಾಗಿ ನಾವು ಎಲ್ಲ ಕಡೆ ತಿರುಗಾಡಿಕೊಂಡು ನಮಗೇನು ಬೇಕು ಅದೆಲ್ಲ ಕೂಡ ತೊಗೊಂಡು ಬರ್ಬೋದು. ವಾರಕ್ಕೆ ಎಷ್ಟು ಬೇಕು ಅಷ್ಟು ತರಕಾರಿ ನಾನು ಎಲ್ಲ ಒಂದೇ ದಿವಸ ತೊಗೊಂಡು ಬರ್ತೀನಿ. ಅಕಸ್ಮಾತ್ ಮಧ್ಯದಲ್ಲಿ ಯಾವಾಗಾದರೂ ಎಮರ್ಜೆನ್ಸಿ ಏನಾದರೂ ಬೇಕಂದರೆ ಸೊ ನಮ್ಮ ಮನೆ ಹತ್ತಿರದಲ್ಲಿ ಇರುವಂತಹ ಅಂಗಡಿಗಳಲ್ಲಿ ಸಿಗುತ್ತೆ, ಅಲ್ಲಿಂದ ತೊಗೊಂಬರ್ತೀನಿ. ಇಲ್ಲಾಂದರೆ ನಾರ್ಮಲ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಎಲ್ಲ ಮಾರ್ಕೆಟಿಂದನೇ ತೊಗೊಂಬರೋದು. ಸೊ ಹಾಗೆ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದ ತಕ್ಷಣ ನಾನು ಅದನ್ನು ಮೊದಲು ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ಸ್ವಲ್ಪ ಬಾಡಿದ ಮೇಲೆ ಅದನ್ನು ಕ್ಲೀನ್ ಮಾಡೋದಕ್ಕೆ ಮನಸ್ಸೇ ಬರೋದಿಲ್ಲ. ನೋಡಿ, ನಾನು ಮಾರ್ಕೆಟಿಂದ ಇದೆಲ್ಲ ತರಕಾರಿ ಸೊಪ್ಪೆಲ್ಲ ತೊಗೊಂಬಂದಿದ್ದೀನಿ. ಹಾಗೆ ಈ ಸರ್ತಿ ಟ್ರಾಪಿಕನ್ನ ಜ್ಯೂಸ್ ಕೂಡ ತೊಗೊಂಡು ಬಂದೆ. ಇದು ತುಂಬಾ ಚೆನ್ನಾಗಿದೆ. ನನ್ನ ಮಕ್ಕಳಿಗೆ ಇದು ತುಂಬಾ ಇಷ್ಟ ಆಗ್ತಾಯಿದೆ. ಸೊ ಹಾಗೆ ಕೊತ್ತಂಬರಿ ಒಂದು ಕಟ್ಟು ತೊಗೊಂಬಂದಿದ್ದೀನಿ. ಒಂದು ಕಟ್ಟು ಕೊತ್ತಂಬರಿ ನಾನು ಒಂದು ವಾರದ ತನಕ ಮಾಡ್ತೀನಿ. ಸೊ ಈ ಥರ ಸೊಪ್ಪೆಲ್ಲ ಒಂದು ವಾರದ ತನಕ ಯಾವ ಥರ ಸ್ಟೋರ್ ಮಾಡ್ಕೊಳ್ಳೋದು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೇ ಬಿ ಇದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನೀವು ಫ್ರಿಜ್ಜಲ್ಲಿ ಸೊಪ್ಪೆಲ್ಲ ಸ್ಟೋರ್ ಮಾಡ್ತೀರಾ ಅಂದರೆ ಅದನ್ನು ನೀವು ತೊಳೆಯೋದಕ್ಕೆ ಹೋಗಬೇಡಿ. ಜಸ್ಟ್ ಹಾಗೆ ಕ್ಲೀನ್ ಮಾಡಿಬಿಟ್ಟು ಈ ಥರದ್ದು ಪ್ಲಾಸ್ಟಿಕ್ ಡಬ್ಬಿ ಸಿಗುತ್ತಲ್ಲ, ಹಳೆ ಲಂಚ್ ಬಾಕ್ಸು, ಅದರಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ನೀವು ಹೋಟೆಲಿಂದ ಗ್ರೇವಿ ಎಲ್ಲ ತೊಗೊಂಡು ಬಂದಾಗ ಅವ್ರು ಪ್ಲಾಸ್ಟಿಕ್ ಕಂಟೈನರ್ ಕೊಡ್ತಾರೆ. ಅದನ್ನು ಕೂಡ ನೀವು ಸ್ಟೋರ್ ಮಾಡಿಕೊಂಡು ಈ ಥರ ವೆಜಿಟೇಬಲ್ಸ್ ಎಲ್ಲ ಹಾಕಿಡೋದಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮಗೆ ಮಾರ್ಕೆಟಲ್ಲಿ ಈ ಥರದ್ದು ಪ್ಲಾಸ್ಟಿಕ್ ಬ್ಯಾಗ್ಸ್ ಸಿಗುತ್ತೆ. ಇದು ಡಿ ಮಾರ್ಟಿಂದ ತೊಗೊಂಡು ಬಂದಿರೋದು ನಾನು. ಸೊ ಇದನ್ನು ಕೂಡ ನೀವು ಸೊಪ್ಪೆಲ್ಲ ಇಡೋದಕ್ಕೆ ಯೂಸ್ ಮಾಡ್ಕೋಬೋದು. ನಾನು ಸೊಪ್ಪೆಲ್ಲ ಒಂದು ವಾರದ ತನಕ ಹೇಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ ಅದನ್ನು ಇವಾಗ ತೋರಿಸ್ತೀನಿ. ಸೊ ಎಲ್ಲರ ಮನೆಯಲ್ಲಿ ಈ ಥರ ನ್ಯೂಸ್ ಪೇಪರ್ ಇದ್ದೇ ಇರುತ್ತೆ.
ನೀವು ಈ ಥರ ನ್ಯೂಸ್ ಪೇಪರ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಟಿಶ್ಯೂ ಪೇಪರ್ ಇದೆ, ಟಿಶ್ಯೂ ಪೇಪರಲ್ಲಿ ಕೂಡ ನೀವು ಈ ಸೊಪ್ಪನ್ನು ರೋಲ್ ಮಾಡಿ ಇಡ್ಬೋದು. ಆದರೆ ಡೈರೆಕ್ಟಾಗಿ ನೀವು ಹಾಗೆ ಇಟ್ಟರೆ ಅದನ್ನು ನಿಮಗೆ ಒಂದು 2 ದಿವಸದಲ್ಲಿ ಸ್ಲೋ ಆಗಿ ಹಾಗೆ ನೀರು ಬಿಟ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ, ಮತ್ತು ಅದರಿಂದ ನಿಮ್ಮದು ಸೊಪ್ಪು ಹಾಳಾಗುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಈ ಥರ ನ್ಯೂಸ್ ಪೇಪರಲ್ಲಿ ಅಥವಾ ನೀವು ಟಿಶ್ಯೂ ಪೇಪರಲ್ಲಿ ಈ ಸೊಪ್ಪನ್ನು ಈ ಥರ ಟೈಟಾಗಿ ರೋಲ್ ಮಾಡಿ ಇಟ್ಬಿಟ್ಟು ಈ ಥರದ ಬಾಸ್ಕೆಟಲ್ಲಿ ಇಡ್ಬೋದು. ಈ ಥರ ಬಾಸ್ಕೆಟ್ ಇಲ್ಲ ಅಂದರೆ ನಿಮ್ಮ ಹತ್ರ ನೀವು ನಾರ್ಮಲ್ ಬ್ಯಾಗ್ ಬರುತ್ತಲ್ಲ, ಪ್ಲಾಸ್ಟಿಕ್ ಬ್ಯಾಗ್, ಅದರಲ್ಲಿ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಡೈರೆಕ್ಟಾಗಿ ನೀವು ಸೊಪ್ಪನ್ನು ಅದರಲ್ಲಿ ಹಾಕೋಂಗಿಲ್ಲ. ಟಿಶ್ಯೂ ಪೇಪರಲ್ಲಿ ಅಥವಾ ನ್ಯೂಸ್ ಪೇಪರಲ್ಲಿ ಇದನ್ನು ಚೆನ್ನಾಗಿ ಟೈಟಾಗಿ ಸುತ್ತಬಿಟ್ಟು ಆಮೇಲೆ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಳಿ. ಸೊ ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ 1 ವಾರದ ತನಕ ನಿಮಗೆ ಸೊಪ್ಪು ಚೆನ್ನಾಗಿರುತ್ತೆ, ಒಂಚೂರು ಕೂಡ ಎಲ್ಲಿ ಹಾಳಾಗೋದಿಲ್ಲ. ಸೊ ನಾನು ಸುಮಾರು ದಿವಸದಿಂದ ನಾನು ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಸೊಪ್ಪು. ಸೊ ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಖಂಡಿತವಾಗಲೂ ನೀವು ಕೂಡ ಸೊಪ್ಪೆಲ್ಲ ಏನಾದರೂ ಇದ್ದರೆ ಇದೇ ಥರ ಸ್ಟೋರ್ ಮಾಡ್ಕೊಳ್ಳಿ. ಸೊ ನಾನು ಒಂದೇ ಬ್ಯಾಗಲ್ಲಿ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು 2 ಕೂಡ ಹಾಕಿಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೂ ಒಂದು ಬ್ಯಾಗಲ್ಲಿ ಇವಾಗ ನಾನು ಕುಂಬಳಕಾಯಿ, ಕ್ಯಾಪ್ಸಿಕಮ್, ಬೀಟ್ರೂಟ್ ಈ ಥರದ್ದು ಗಟ್ಟಿಯಾಗಿರುವಂತಹ ತರಕಾರಿಯನ್ನು ಹಾಕಿಡ್ತಾ ಇದ್ದೀನಿ, ಅಂದರೆ ನಮಗೆ ತೊಗೊಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ನೆಕ್ಸ್ಟ್ ಇವಾಗ ಕೊತ್ತಂಬರಿ ಸೊಪ್ಪನ್ನು ನಾನು ಈ ಥರದ್ದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಸ್ಟೋರ್ ಮಾಡ್ತೀನಿ. ಇದನ್ನು ನಾನು ಅಮೆಝೋನಿಂದ ತರಿಸಿರೋದು, ತುಂಬಾ ಯೂಸ್ಫುಲ್ ಆಗುತ್ತೆ ಇದು ನನಗೆ ಡೈಲಿ. ಸೊ ಇದರಲ್ಲಿ ಒಂದು ದೊಡ್ಡದಾಗಿರೋ ಬಾಕ್ಸ್ ಇದೆ, ಅದರಲ್ಲಿ 3 ಚಿಕ್ಕ ಇರೋವಂಥ ಕಂಟೈನರ್ ಬಂದಿದೆ. ಆ ಕಂಟೈನರಲ್ಲಿ ನೀವು ಏನು ಬೇಕಾದರೂ ಇಟ್ಕೋಬೋದು. ಆದರೆ ನಾನಿಲ್ಲಿ ಒಂದರಲ್ಲಿ ಕೊತ್ತಂಬರಿ, ಒಂದರಲ್ಲಿ ಹಸಿಮೆಣಸಿನ್ಕಾಯಿ, ಹಾಗೆ ಒಂದರಲ್ಲಿ ಕರಿಬೇವನ್ನು ಇಟ್ಟಿದ್ದೀನಿ. ಯಾಕಂದರೆ ಡೈಲಿ ಬೇಸಿಕ್ ನಮಗೆ ಇದು 3 ಕೂಡ ಬೇಕೇ. ಫ್ರಿಜ್ಜಲ್ಲಿನೂ ಬೇರೆ ಬೇರೆ ಕವರಲ್ಲಿ ಅಥವಾ ಬೇರೆ ಬೇರೆ ಬಾಕ್ಸಲ್ಲಿನೂ ಹಾಕಿಡೋಕ್ಕಿಂತ ಈ ಥರ ಒಟ್ಟಿಗೆ ಒಂದೇ ಕಡೆ ಇಟ್ಟಾಗ ನಮಗೆ ತೊಗೊಳೋದಕ್ಕೂ ಕೂಡ ಈಸಿ ಆಗುತ್ತೆ. ಮತ್ತು ಫ್ರಿಜ್ಜಲ್ಲಿ ನಮಗೆ ಜಾಸ್ತಿ ಅಷ್ಟೊಂದು ಸ್ಪೇಸ್ ಬೇಕಾಗಲ್ಲ ನಮಗೆ, ಜಸ್ಟ್ ಬರೀ ಒಂದು ತೊಗೊಂಡ್ರೆ ಸಾಕು, ಅದರಲ್ಲಿ ಎಲ್ಲ ಕೂಡ ಬರುತ್ತೆ. ಇದು ತುಂಬಾ ಯೂಸ್ಫುಲ್ ಆಗ್ತಾ ಇದೆ ನನಗೆ. ಸೊ ಈ ಥರದ್ದು ನಾನು ಇನ್ನೂ ಒಂದು 2 ಅಥವಾ 3 ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದ್ರದ್ದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ಸ್ಟ್ರಾಂಗ್ ಆಗಿದೆ ಇದು. ನೀವು ಕೈಯಿಂದ ಅಕಸ್ಮಾತ್ ಇದು ಕೆಳಗಡೆ ಬಿದ್ದರೂ ಕೂಡ ನಿಮಗೆ ಅದು ಕ್ರ್ಯಾಕ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಒಂದು ಸರ್ತಿ ನೀವು ತೊಳೆದ್ರೆ ಸಾಕು, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಾದರೆ ನೀವು ಬಟ್ಟೆಯಿಂದ ಕೂಡ ಇದನ್ನು ಒರೆಸ್ಕೋಬೋದು. ಸೊ ನೋಡಿ, ನಾನು ಕೊತ್ತಂಬರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಈ ಥರ ಇನ್ನೂ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಇದನ್ನು ನಾನು ಪ್ಯಾಕ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಸೊ ಇದೇ ಥರ ನಾನು ಉಳಿದಿರುವಂತಹ ತರಕಾರಿ ಎಲ್ಲ ಏನಿದೆ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೋತೀನಿ. ಟೊಮೆಟೊದೆಲ್ಲ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಂಗಿಲ್ಲ, ಅದನ್ನು ನಾನು ಹಾಗೆ ಹೊರಗಡೆನೇ ಇಡ್ತೀನಿ. ಗಾಳಿಯಲ್ಲಿ ಇಟ್ಟರೆ ಟೊಮೆಟೊ ಬೇಗ ಹಾಳಾಗೋದಿಲ್ಲ. ಸೊ ಇವಾಗ ತರಕಾರಿ ಐತೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಎಸ್ಪೆಷಲಿ ನುಗ್ಗೆಕಾಯಿ ಐತೆಲ್ಲ ನಾನು ಫ್ರಿಜ್ಜಲ್ಲಿ ಇಡೋಕ್ಕಿಂತ ಫ್ರೀಝರಲ್ಲಿ ಜಾಸ್ತಿ ಇಡ್ತೀನಿ. ಈ ಥರ ಫ್ರೀಝರಲ್ಲಿ ಇಟ್ಟಾಗ ಅದನ್ನು ನಾವು 1 ತಿಂಗಳ ತನಕ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ಈ ಚಿಕ್ಕದಾಗಿರುವಂಥ ಟ್ರಾಪಿಕನ್ ಬಂದುಬಿಟ್ಟು ನಾನು ಮಕ್ಕಳು ಲಂಚ್ ಬಾಕ್ಸಲ್ಲಿ ಕೊಡೋದಕ್ಕೆ ಅಂತ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ತಂಪಾಗಲಿ ಅಂತ ಹೇಳಿಬಿಟ್ಟು ಫ್ರೀಝರಲ್ಲಿ ಇಟ್ಟಿರೋದು. ಹಾಗೆ ಫ್ರೀಝರಲ್ಲಿ ನಾನು ಪನ್ನೀರ್ ಮತ್ತು ನುಗ್ಗೆಕಾಯಿ ನೋಡಿ, ಇದನ್ನು ನಾನು ಲಾಸ್ಟ್ ವಾರದಲ್ಲಿ ತೊಗೊಂಬಂದಿದ್ದೆ. ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಇದೇ ಥರ ನುಗ್ಗೆಕಾಯಿನ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡು ಬರ್ಬೋದು. ಯಾವಾಗ ಕಮ್ಮಿ ರೇಟ್ ಇರುತ್ತೆ ಆವಾಗ ತೊಗೊಂಡು ಬಂದು ಈ ಥರದ್ದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿಬಿಟ್ಟು ಇಟ್ಟರೆ ನೀವು ಆರಾಮಾಗಿ 1 ತಿಂಗಳು 2 ತಿಂಗಳು ತನಕ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಅದ್ರ ಜೊತೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ಕೂಡ ಇಡ್ತೀನಿ. ಇದನ್ನು ಕೂಡ ನಾನು ಒಡೆದ್ಬಿಟ್ಟು 1 ತಿಂಗಳ ಮೇಲೇ ಆಯಿತು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು. ಹಾಗೆ ಇದ್ರ ಜೊತೆ ನಾನು ಹಸಿ ವಟಾಣಿ ಅಥವಾ ಯಾವುದಾದ್ರೂ ಚಟ್ನಿ ಮಾಡಿದ್ರೆ ನಾನು ಈ ಥರನೇ ಸ್ಟೋರ್ ಮಾಡಿ ಇಟ್ಕೋತೀನಿ.
ನಾನಿಲ್ಲಿ ವೈಟ್ ಸಾಸ್ ಪಾಸ್ತಾ ಮಾಡ್ತಾ ಇದ್ದೀನಿ. ಇವತ್ತು ವೆದರ್ ತುಂಬಾ ಚೆನ್ನಾಗಿದೆ, ಲೈಟಾಗಿ ಮಳೆ ಬರ್ತಾ ಇದೆ, ಚಳಿ ಕೂಡ ಇದೆ. ಸೊ ಈ ವೆದರಲ್ಲಿ ಪರ್ಫೆಕ್ಟಾಗಿ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ವೈಟ್ ಸಾಸ್ ಪಾಸ್ತಾ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಬೆಳಗ್ಗೆಯಿಂದ ತುಂಬಾ ಗಾಡಿಗಳು ಹೋಗ್ತಾ ಇದೆ. ಆಲ್ರೆಡಿ ಇಲ್ಲಿ ನಾನು ಪಾಸ್ತಾನ ಬೇಯಿಸಿಟ್ಟಿದ್ದೀನಿ. ಪಾಸ್ತಾ ಬೇಯಿಸ್ಬೇಕಾದ್ರೆ ಹಾಗೆ ನಾನಿಲ್ಲಿ ಸ್ವೀಟ್ ಕಾರ್ನ್ ಕೂಡ ಹಾಕಿದ್ದೆ ಅದ್ರ ಜೊತೆನೆ. ಪಾಸ್ತಾ ರೆಡಿ ಇದೆ. ಸೊ ಹಾಗೆ ಈ ಕಡೆ ಸಾಸ್ ಕೂಡ ರೆಡಿ ಆಗ್ತಾ ಇದೆ. ಮತ್ತು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಬ್ರೋಕೊಲಿ ಇದೆ, ಕ್ಯಾಪ್ಸಿಕಮ್ ಇದೆ, ಮತ್ತು ಆನಿಯನ್ ಇದೆ. ಸೊ ಈ ಥರ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದ್ರೆ ವೈಟ್ ಸಾಸ್ ಪಾಸ್ತಾ ಚೆನ್ನಾಗಿರುತ್ತೆ. ಸೊ ಈ ಪಾಸ್ತಾಲಿ ನನ್ನ ಮಗನಿಗೆ ಬ್ರೋಕೊಲಿ ಬೇಕು. ಸೊ ಹಾಗಾಗಿ ನಿನ್ನೆ ನೈಟ್ ನಾವು ಬ್ರೋಕೊಲಿ ಮತ್ತು ಲೇಟಸನ್ನು ತರಿಸಿದ್ವಿ. ಸೊ ನೋಡಿರಿ, ಸಾಸ್ ರೆಡಿ ಆಗ್ತಾ ಇದೆ. ಸೊ ಇದು ವೈಟ್ ಸಾಸ್ ಪಾಸ್ತಾ ರೆಸಿಪಿ ನಾನು ನನ್ನ ರೆಸಿಪಿ ಚಾನಲಲ್ಲಿ ತೋರಿಸಿದ್ದೀನಿ, ಮತ್ತು ನಂದು ಬ್ಲಾಗ್ ಚಾನಲಲ್ಲಿ ಕೂಡ ಎಷ್ಟು ಸರ್ತಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬೇಕಾದರೆ ನೀವು ಅಲ್ಲಿ ನೋಡ್ಕೋಬೋದು ಇದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಾಗುತ್ತೆ. ಎಸ್ಪೆಷಲಿ ಹೊರಗಡೆ ಹೋಗಿ ತಿನ್ನೋದಕ್ಕೆ ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಇಷ್ಟಪಡೋದಿಲ್ಲ, ಆದರೆ ಮನೆಯಲ್ಲಿ ನಾನು ಮಾಡಿದ್ರೆ ತುಂಬಾ ಚೆನ್ನಾಗಿ ತಿಂತಾರೆ. ಸೊ ಹಾಗಾಗಿ ನಾನು ಆದಷ್ಟು ಈ ಥರದ ರೆಸಿಪೀಸ್ ಎಲ್ಲ ನಾನು ಹೊರಗಡೆ ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಮನೆಯಲ್ಲಿನೇ ಮಾಡಿಕೊಡ್ತೀನಿ ಅವರಿಗೆ. ಸೊ ನೋಡಿ, ಫೈನಲಾಗಿ ವೈಟ್ ಸಾಸ್ ಪಾಸ್ತಾ ರೆಡಿ ಆಯಿತು. ಸೊ ಈ ಥರ ಕ್ರೀಮಿಯಾಗಿ ಬರಬೇಕದು, ಚೆನ್ನಾಗಿರುತ್ತೆ. ವೈಟ್ ಸಾಸ್ ಪಾಸ್ತಾ ಇಸ್ ರೆಡಿ. ಇಲ್ಲ ಅದು ತಗೋತಾಟ. ಸೊ ಇದು ವಿಶುಗೆ, ಇದು ಸ್ಟವ್ ಪುಟ್ಟಾಗ ಸರ್ಪ್ರೈಸ್. ನಿಂಗೆ ವೈಟ್ ಸಾಸ್ ಪಾಸ್ತಾ ಇದೆ. ಬ್ರೋಕೊಲಿ ಸೂಪರ್. ಸರಿ, ಕಾಣಿಸ್ತಾ ಇಲ್ಲ ವಿಶು? ಅವು ಕಾಣಿಸ್ತಾ ಇಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿರೋ. ತುಂಬ ಸೂಪರಾಗಿ ಆಗಿದೆ. ಚೊಳಗಲ್ಲ ಸೂಪರ್. ಓಕೆ ತಿನ್ನು ಫಸ್ಟು. ಹೋಮ್ವರ್ಕ್ ಕೊಟ್ಟರು ಇವತ್ತು?